ಯಾಕ್ರಿ ಯಾಕೆ ಮಾಡ್ಬಾರ್ದಂತೀನಿ ಇದು ನನ್ನ ಏರಿಯಾ ಮಾಮ ಇದು ನನ್ನ ಏರಿಯಾ ಇದು ನಿನ್ನ ಏರಿಯಾ ಅಂತ ಮೂರು ಮೂಲಿ ಫೋಟೋ ಇದು ಕೇಳ ದೋಸ್ತ ನಿನ್ನ ಐಸ್ ಕ್ರೀಮ್ ತಗೊಂಡ ಮ್ಯಾಗ ಹಣ್ಣಿನ ವ್ಯಾಪಾರ ಯಾರು ಮಾಡೋದಿಲ್ಲ ಸುಮ್ಮನೆ ಹೋಗ್ಬಿಡಿ ಇಲ್ಲಿಂದ ಮೇಡಮ್ ಮಾರ ಹೇಳ್ರಿ ಸರ್ ಸಟ್ ಹಿಡಿಬೇಕೇನ ಅದ್ರಲ್ಲ ಎಚ್ಚರ ಐಸ್ ಕ್ರೀಮ್ ಐಸ್ ಕ್ರೀಮ್ ಪಚ್ಚರೆ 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 ಐಸ್ ಕ್ರೀಮ್ ರೀ ಐಸ್ ಕ್ರೀಮ್ ಅಯ್ಯ ನಿನ್ನ ಕರಿಗೆ ಸೋರೋ ಐಸ್ ಕ್ರೀಮ್ ಇಟ್ಕೊಂಡು ಡಿಮಾಕ್ ಮಾತಾಡ್ತಿಲ್ಲ ಇನ್ನ ನಂಗೆ ಚಂದ ಖಮ್ಮನ ಹಣ್ಣಿದ್ದು ಅಂದ್ರೆ ಎಷ್ಟು ಮಾತಾಡ್ತಿದಿ ಏ ಸುಮ್ಮ ಇಲ್ಲಿಂದ ಜಾಗ ಖಾಲಿ ಮಾಡಿಲ್ಲ ನೋಡ ಮತ್ತೆ ನೀ ನನ್ನ ಜೋಡಿ ಮಾತಾಡ್ಕೊಂಡು ನಿಂತಿದ್ರ ನಮ್ಮಪ್ಪ ಏನಾರು ನೋಡಿದ ಅಂದ್ರ ನಿನ್ನ ಕೈ ಕಾಲು ಮುರಿದು ಮನಿಗೆ ಕಳಿಸ್ತಾನ ಅಲ್ಲಲ್ಲ ಹುಡುಗಿ ನಿಮ್ಮಪ್ಪ ನೀನ ಇಲ್ಲ ಬಾಹುಬಲಿನ ಬಾಹುಬಲಿ ಅಷ್ಟ ಅಲ್ಲ ಬಹುದುರ್ ಬಾಹುಬಲಿ ನಮ್ಮಪ್ಪದನ ಅಲ್ಲಲೇ ಬುಟ್ಟಿ ನನ್ನ ನೀನಿ ಮರಿ ಅಂತ ತಿಳ್ಕೊಂಡ ನೀನ ಹುಲಿ ಹುಲಿ ಮರಿ ನಾನ ನಿಮ್ಮಪ್ಪ ಏನಾರು ನನ್ನ ಸನ್ಯಾಕ ಬಂದ್ರ ಅಂದ ಸಟಕ್ಕರ್ ತಂದು ಪಟಕ್ಕರ್ಗೆ ಇಟ್ಬಿಡ್ತೀನಿ ಅವನ ಬಾಯಾಗ ಐಸಲೇ ಐಸ ಸುಮ್ಮ ಬಾಯಿ ಮುಚ್ಚಂದಿರ್ಬೇಕು ನಿಮ್ಮ ಅಪ್ಪ ಅಲ್ಲ ಮಣಕ ಈಗ ದಾರಿಗೆ ಬಂತು ನೋಡ್ರಿ ಅಪ್ಪ ನೋಡಲ್ಲೇ ಹುಡುಗಿ ಬಯೋಡಾಟ ಎಲ್ಲ ಹೇಳ್ತೀನಿ ಕೇಳ ಈ ಮಂತ್ರಿಗ 32 ಅದರ 32 ಒಡ್ಲ 60 ಮೊಮ್ಮಕ್ಳು ಅದರ 60 ಮೊಮ್ಮಕ್ಳು ಒಡ್ಡಿಲ್ಲ 40 ಮರಿ ಮೊಮ್ಮಕ್ಳು ಅದಾವ 40 ಮರಿ ಮೊಮ್ಮಕ್ಳು ಒಡ್ಡಿಲ್ಲ 22 ವರೆ ಗಿರಿ ಮೊಮ್ಮಕ್ಳು ಅದಾವಲೇ ಗಿರಿ ಮೊಮ್ಮಕ್ಳು ಅದಾವ ಈ ಮುಖ ನೋಡಿದ್ರ ಕಾಣ್ತೈತ ಈ ಮುಖದ ಮೇಲೆ ಮೀಸಿ ಬಂದಿಲ್ಲ ಇಂತ ಹುಡುಗಿಗಿಂತ ಮಾತಾಡಕ್ ನಿನ್ ಮನ್ಸರ ಹೆಂಗ್ ಬಂತ ಅಂತೀನಿ ತುಮಾರ ನಾಮ್ ಮೇರಾ ನಾಮ್ ಮಂಗ್ಲಿ ತುಮಾರ ನಾಮ್ ಕ್ಯಾ ಸುಂದರಿ ಗೊತ್ತನ್ರಿ ಮಂತ್ರಿ ಮಂಗ್ಲಿ ಕೂಡಿದ್ರು ಎರಡು ಹೊಂದಾಣಿಕೆ ಆಗ್ತಾವಲ್ಲ ನಿಂದು ಕೊಡು ಅಂತೆ ಐಸ್ ಕ್ರೀಮ್ ರುಚಿ ನೋಡಿ ಹೇಳ್ತೀನಿ ಅನ್ನಕತ್ತೀನಿ ಏನ್ ಕಂಡೀಷನ್ ಕೊಟ್ಟ ಬಿಡ್ತೀನಿ ಮಾಮ ನಿನಗೆ ಏನ್ ಬೇಕು ಹೇಳು ನಾ ಎಲ್ಲಾನು ಕೊಟ್ಟು ಬಿಡ್ತೀನಿ ಇರು ಇದು ಹರಿದು ನೋಡಮ್ ಹೆಂಗೈತೆ ಐಸ್ ಕ್ರೀಮ್ ಐತೆ ಹರಿಲೋ ಬ್ಯಾಡ ಅದಿರೋ ಇಲ್ಲ ಎಲ್ಲಿ ಮಾಯಿ ಭೋಗ್ನೇನು ಅದಿರೋ ಇಲ್ಲ ಏನ್ ಹುರುಪಿಲ್ಲ ನಂದೇ ತಿಂಡಿಲ್ಲಪ್ಪ ನಿಂದ ಇದ್ರಬೇಕು ಮಾಮ ಏನಪ್ಪ ಏನೋ ಸೋರಾಕತ್ತೈತೆ ಒಳಗ ಯಾರಿಗೆ ಬುದನಿ ಅಂಬಿಕಾ
ಹುನಗುಂಟಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿಬಿಡಿಗೆ ನಿಂತಾಳ ಗಡಿಬಿಡಿಗೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಹುನಗುಂಟಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿಬಿಡಿಗೆ ನಿಂತಾಳ ಗಡಿಬಿಡಿಗೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಹುನಗುಂಟಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿಬಿಡಿಗೆ ನಿಂತಾಳ ಗಡಿಬಿಡಿಗೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಕಾಶ್ಮೀರ ಕನ್ನ ಬೆಕ್ಕಿನ ಕನ್ನ ಏನ ನಿನ್ನ ಬನ್ನ ಹೊಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ ಕಾಶ್ಮೀರ ಕನ್ನ ಬೆಕ್ಕಿನ ಕನ್ನ ಏನ ನಿನ್ನ ಬನ್ನ ಹೊಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ ಮುಕ್ತಿನೊಳಗ ಮೆತ್ತಗ ಮಾಡಿದೆ ನೀನ ಬರದಿ ಎಲ್ಲೋ ಭಿನ್ನ ಹೊನಗುಂಟಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿಬಿಡಿಗೆ ನಿಂತಾಳ ಗಡಿಬಿಡಿಗೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ ಕಾಟೆವಾಡಿ ಕುದುರಿ ಹಂಗ ಐತಿ ಈಕಿ ನಡಿಗೆ ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ ಕಾಟೆವಾಡಿ ಕುದುರಿ ಹಂಗ ಐತಿ ಈಕಿ ನಡಿಗೆ ನೈಸಾಗಿ ಮಾತಾಡಿ ಘಾಸಿ ಮಾಡಿ ನೀ ಎಂತ ಹೋಗಿ ಕಾಯಂತ ಬಿಟ್ಟಿದೋಗಿ ಹುನಗುಂಟಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿಬಿಡಿಗೆ ನಿಂತಾಳ ಗಡಿಬಿಡಿಗೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಚಿಪ್ಪಾರಳೆ ಚಿಪ್ಪ ಬಂದ್ರಿ ಅವೆಲ್ಲರೂ ಯಾರು ಕನಸಂಗ ಬಂದಿರಲ್ಲ ಎದ್ದು ಕುಂದ್ರಿ ಅಲ್ಲ ನನ್ನ ಮಗಳು 3 ವರ್ಷದಿಂದ ದ್ಯಾಮ್ ಜಾತ್ರೆ ಕಳ್ಕೊಂಡಕ್ಕೆ
3 ವರ್ಷ ಆದ್ರೂ ಇವತ್ತಿಗೂ ಸಿಗವ ಅಂದಂಗ ಗೌಡ್ರ ಕುರುಬಲ ಪಾಪ ಅಂತ ನೆಂಟಿದ್ರ ಎಲ್ಲಾರ ಬಂದಿಲ್ಲ ಅದಕ್ಕಂತನಪ್ಪ ಕುರುಬಲ ಪಾಪ ಬಂದಿಲ್ಲ ಅಂದ್ರೆ ನನ್ನ ಮಗಳನ್ನು ಬಂದಿಲ್ಲ ಆಕೆ ಅಲ್ಲ ಈ ಡ್ರೆಸ್ ನೋಡ್ರ ನನ್ನ ಮಗಳು ಮಂಗ್ಲಿ ಡ್ರೆಸ್ ಕಾಣ್ತದಲ್ಲ ಇದು ಅಪ್ಪೋ ಎಲ್ಲೆಲ್ಲ ಹುಡುಕಿ ನನ್ನ ಮಗಳು ಇಲ್ಲೇ ನಿಂತಳ ನಿಮ್ಮ ಅವ್ ಸತ್ತಳವ ಯವ್ವ ಮುಂದ ನಮ್ಗ ಗಸ್ಮಕ ಹೆಂಗಂತ ಹೊಯ್ಕೊಳಕತ್ತಿ ನೋಡ್ದೆ ಅಯ್ಯೋ ಮಂಗ್ಲೆ ನಿಮ್ಮ ಅವ್ವ ಅಂದ್ರ ಈ ಮಂತ್ರಿ ಅತ್ತೆ ಅಯ್ಯೋ ನನ್ನ ಅತ್ತಿ ಸತ್ತಾಳೋ ಯಪ್ಪ ನನ್ನ ಅತ್ತಿ ಸತ್ತಾಳ ಮುಚ್ಚಾರು ಯಾರೆಲ್ಲ ಮನೆಗೆ ಬಂದಾಗ ಅಂತಿದ್ದಲ್ಲ ನನ್ನ ಅತ್ತೆ ಮುಚ್ಚಾರು ಮಾಯಿ ಮುಡ್ದಾರ ಗಪ್ಪ ಏನವ ನನ್ನ ಮಗಳ ಮಂಗ್ಲಿ ಈ ಹಡಮುಟ್ಟು ಮಂತ್ರಿ ಜೊತೆ ನಿನ್ನ ಮಾತುಕತೆ ಏನೋ ಕೂಚು ಕೂಚು ಬುಸು ಬುಸು ನೀಡತ್ತಿಲ್ಲ ಏನದ ಹ್ಞೂನವ ಯವ್ವ ಏನ್ ಮಾಡಿದ್ರವ ಸಟ್ನ ತೆಗೆದು ಹಿಟ್ನ ನಾವ ನಿನಗೆ ಐಸ್ ಕ್ರೀಮ್ ಅಬೇ ಮಗಳ ಅಲ್ಲವಾ ಮಗಳ ಮಂಗ್ಲಿ ತೋನಿ ಮಾವನಿ ಎರಡರದ ಹುಟ್ಟಿದಕ್ಕೆ ನಿನ್ನ ಉರುಪು ನಿನ್ನ ಹುಮ್ಮಸ್ಸು ನೋಡಿದ್ರ ನನಗೆ ಗೊತ್ತಾಗುತ್ತೆ ಬೇ ನಿನ್ನ ವ್ಯಾಪಾರ ಆಗೈತೆ ಅಂತ ಹೌದ್ರಿ ಈ ಅಣ್ಣ ನನ್ಗ ವ್ಯಾಪಾರ ಆಗೈತೆ ಅಣ್ಣ ಅಲ್ಲಲ್ಲೇ ಮಗನ ಮಂತ್ರಿ ಚಂದನಾಗಿ ಅಣ್ಣನ ಇಲ್ಲಂದ್ರ ನಿನ್ನ ಬಾಯನ ಹಲ್ಲು ಮುರಿದು ನಿನ್ನ ಮುಕ್ಕುಳಕ್ ತುರ್ಕ್ ಬಿಡ್ತಾನಪ್ಪ ಮಾವನ ಎರಡರ ಹುಡುಗಕ್ಕೆ ಯಪ್ಪ ಮುದುಕ ಆದ್ರೆ ನಿನಗೆ ಬುದ್ಧಿ ಬರ್ಲಿಲ್ಲ ಅಂತೀನಿ ನನ್ನಂತ ಐಸ್ ಕ್ರೀಮ್ ಮಾಡೋ ಹುಡುಗ ಈ ಹಣ್ಣು ವ್ಯಾಪಾರ ಮಾಡಿದ್ರ ನನ್ನಂತ ಹುಡುಗರು ನೂರಾರು ವ್ಯಾಪಾರ ಮಾಡ್ತಾರೆ ಈ ಹಣ್ಣನ ಅಲ್ವೇ ಮಗಳ ನನ್ನ ಮದ್ರಿಗೆ ಹಿಂಗ ನಾ ಇರೋರ್ ಗ್ಯಾಂಗ್ ಅಂತ ಶಿವ ಏನವ ಮಗಳ ನೀನು ಬ್ಯಾಡ ಅಂದ್ರು ಶಾಂತಿಗೆ ಬಾ ಶನಿವಾರ ದಿನ ನಿನಗೆ ಸಂಪಿಗೂ ಕೊಡಿಸ್ತೀನಿ ಮನಿ ಬಾ ನಿನಗೆ ಮಜ್ಜಿಗೆ ಕುಡಿಸಿ ಮಬ್ ಬಿಡಿಸ್ತೀನಿ ಮುಂಜಾನೆ ಬಾ ನಿನಗೆ ಅದು ಕೊಡ್ತೀನಿ ಇದು ಕೊಡಿಸ್ತೀನಿ ಅಂತ ಹೇಳಿ ಸುಳ್ಳು ಹೇಳುವ ಸುಡುಗಾಡ್ಸೋತೆ ನಿಂತಂದ್ರ ಬಿತ್ತು ನಮ್ಮ ಅಣ್ಣಿನ ಮೇಲೆ ಈ ಮಗನ ಮಂತ್ರಿ ಕಣ್ಣಂತೀನಿ ಏನವ ಚೊಲೋ ಹಣ್ಣು ಚೊಲೋ ಐತೆ ಅಂತ ಹೇಳಿ ಕೇಸಿ ನೀನು ಇಲ್ಲೇ ಮಸೂದಿ ಮುಂದೆ ನಿಂತಂದ್ರ ಕುರ್ಬಲಪ್ಪ ಬರ್ತಾನ ಹಣ್ಣು ಇಸ್ತಾನ ಮೆತ್ತಗಂತ ಹೇಳ್ತಾನ ಭುಜಿಂಗಪ್ಪ ಬರ್ತಾನ ಮೆತ್ತಗಂತ ಹಣ್ಣು ಹೇಳಿ ಹೋಗ್ತಾರ ಎಲ್ಲಾರು ಈಚಿಗೆ ನಿಂದ ಹಣ್ಣೆಲ್ಲ ತೂತ್ ಬಿದ್ದು ಸಾಬಣ್ಣವ್ರು ನಿಂಗಪ್ಪ ಅವ್ನ ಮೋರ್ ಹಿಡಿದು ಸಂಧ್ಯಾ ಕೂತಿದ್ ನೋಡಿ ಸಜ್ಜಿ ಹೊಲ್ದಾಕಂತೇನೆ ಏನ್ ಮಾಡ್ತೇವ ಯವ್ವ ಮಗಳ ಏನವ ಮ್ಯಾನ್ ನಡೆ ನಿಮ್ಮ ಹಣ್ಣಿ ಬಿಟ್ಟು ಹೋರ ನಡೆ ಮನೆ ನಡೆ ಹೊತ್ತಾಗುತ್ತಾ ನಾನು ಹೆಂಗ್ ಬಿಟ್ಟದ್ ನಾವು ನಿನ್ನ ಎಳ್ಕೊಂಡ ಹೋಗ್ತೇನೆ ಬೇಕೋಡಿ ಏನವ ಏನ್ ಬೇಕೋಡಿ ಕಿರಿಕಿರಿ ನಿಂದ ಏನೈತವ ಅಂತ ದೊಡ್ಡದು ನಿನ್ಗೆ ಗೊತ್ತಿದ್ದು ಚಲೋ ಮಾಡ್ತೇವ ನೀನು ಏನು ಹೋಗ್ತೇವೆ ಅವ ಹಾಗೆ ಅಡುಗೂರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ ಏ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ
ಊರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಂಗ ಹಗಲಿಲ್ಲ ನಿಮ್ಮ ಪಾಡೋನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮ ಪಾಡೋನಲ್ಲ ಯಾರ ಅಂಜಿಕೆ ನನಗಿಲ್ಲ ಕೈ ಮಾಡಿ ಕರಿತಿನ ಕಡೆಗಾಗಿ ಬಾರ ನನ್ನ ಹಿಂದಿಂದ ಗೆಳತಿ ನೋಡುನು ಮುಂದಿಂದ ರಸಾಗಿ ನಿಂತಿನಿ ನಾಯಿಂದ ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ ಥೋನಿ ಅವನು ಹೇಳ್ರಾಗ ಹುಟ್ಟಿದ್ದ ಮಗಳ ನೀವು ಹುಟ್ಟಿಯಲ್ಲವೇ ನಿಂದು ತಪ್ಪಲ್ಲವ ಯವ್ವ ಯಾಕಂದ್ರ ಬರಾಬರಿ ಚಿತ್ತಿ ಮಳೆಗ ನಾವಿಬ್ರು ಕಲ್ಕೊಂಡ್ ಆಡಿದ್ವಲ್ಲ ನಿಂದು ನಂದು ತಪ್ಪು ಇಷ್ಟು ಮಂದಿ ನನ್ನ ಮರದ ಕಳೆದಲ್ಲವ ಯವ್ವ ಪುಣ್ಯ ಬರ್ಲಿ ಎಂತ ಮಗಳ ಹುಟ್ಟೈತ್ರಿ ಎಂತ ಮಗಳ ಹುಟ್ಟೈತ್ರಿ ದಿಕ್ಕ ತಿಳಿಯಲರ ಹೊಂಟೈತ್ರಿ ಎಂತ ಮಗಳ ಹುಟ್ಟೈತ್ರಿ ದಿಕ್ಕ ತಿಳಿಯಲರ ಹೊಂಟೈತ್ರಿ ಆ ಒಣಿ ಸುರಿತೈತ್ರಿ ದಿನ ಒಂದು ಸುತ್ತಿ ಕೊರತೈತ್ರಿ ಆ ಒಣಿ ಸುರಿತೈತ್ರಿ ದಿನ ಒಂದು ಸುತ್ತಿ ತರ್ತೈತ್ರಿ ವಾರದಾಗ ಒಮ್ಮೆ ಒಳ್ಳೆ ಮನೆಗೆ ಬರ್ತೈತ್ರಿ ಮಗಳ ನಡ ನಿಮ್ಮ ನಿಮ್ಮ ಪುಟ್ಟವರ್ನ ಓದ್ತ ನಡ ಕೊಡ್ತೀವಪ್ಪ ಮತ್ತೆ ನಾವು ಕಷ್ಟಪಟ್ಟದಕ್ಕೆ ನಿನ್ಗೆ ಸುಖ ಆಗತ್ತೆ ಕೊಡ್ತೀವಿ ತಗೊಂಡು ಹೋಗಲೇ ಅಪ್ಪ. ಬಾರ ನಿಮ್ಮ ಓಂ ಬಾ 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 ಹೊತ್ತೂರಲ್ಲಿ ನಿನ್ನಂಥ ಗಂಡ್ಯಾರಿಲ್ಲಿ ಸುತ್ತೂರಲ್ಲಿ ನಿನ್ನಂಥ ಗಂಡ್ಯಾರಿಲ್ಲಿ ತಂದಾನ ತಂದಾನ ಈ ಎಂದ ತಂದಾನ ಬಾರೋ ಬಾರೋ ನನ್ನ ರಾಜ್ಕುಮಾರ ನನ್ನ ರಾಜ್ಕುಮಾರ ಹತ್ತೂರಲ್ಲಿ
ಹಾಲು ಕೊಟ್ಟೆವು. ಅದೇ ಈ ನಾಗೇಗೌಡನನ್ನು ಎದುರು ಹಾಕಿಕೊಂಡರೆ ಹಡ್ಡಡ್ಡ ಹಡ್ಡಡ್ಡ ಸೀಳು ಬಿಟ್ಟವ. ನಾನು ಹೂ ಅಂದ್ರೆ ಮಾತ್ರ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ನಾನೇ ಗಂಡಿಗಲಿ ಕ್ರಾಂತಿ ಹುಲಿ ಎಂದು ಹುಲಿಗಳ ಹಿಂಡಿನಲ್ಲಿ ಗಂಡು ಹುಲಿಯಾಗಿ ಗರ್ಜಿಸಿ ಸಾವಿರಾರು ಹಳ್ಳಿಗಳಿಗೆ ಸಾಹುಕಾರನಾದ ಈ ನಾಗೇಗೌಡನ ಸೇಡಿನ ಸೆರ ಪಂಜರದಲ್ಲಿ ಸಿಲುಕಿ ತತ್ತು ಸುಡುಗಾಡು ಸೇರಲು ಸಿದ್ಧನಾಗಿ ನಿಂತಿರುವನಲ್ಲ ಆ ಬಡ ಭಿಕಾರಿ ಶಿವರಾಯನು ತಮ್ಮ ಕನಕ ಕನಕ ಭಂಡಾರದ ಬಾವುಟದ ಬಂಟ ನಾನೆಂದು ನೀನೆಂತಹ ಪುಣ್ಣ ಪುಡಾರಿ ಹೋದರು ಭಿಕಾರಿಯಾಗಿ ಬಂದು ಬೀಳುವೆ ಈ ಶಿಕಾರಿ ನಾಗೇಗೌಡನ ನರಕದ ದೊಡ್ಡಿಯಲ್ಲೇ. ಏ ಮಗನ ಕನಕ, ನಿಮ್ಮ ಕುಲದೇವರ ಗುಡಿ ಕಟ್ಟಿಸಬೇಕೆಂದಿರುವ ಅದೇ ನಿಮ್ಮೂರ ಮುಂದಿನ ಜಾಗದಲ್ಲಿ ಏನನ್ನ ಸಾರಾಯಿ ಫ್ಯಾಕ್ಟರಿ ಕಟ್ಟಿಸಿ ಎಬ್ಬಿಸಿದ ಅದೇ ಕ್ರಾಂತಿಯಲ್ಲಿ ನಿಮ್ಮನ್ನು ಚಿಲಕಿಸಿ ಧರ್ಮರಾಯ ಭೀಮಾರ್ಜುನಂತಿರುವ ನಿಮ್ಮ ಮೂವರ ಅಣ್ಣ ತಮ್ಮಂದಿರ ಮಧ್ಯೆ ಬೆಂಕಿ ಹಚ್ಚಿ ಜೇನುಗೂಡಿನಂತಿದ್ದ ನಿಮ್ಮ ಮನೆ ಸ್ಮಶಾನ ಮಾಡಿ ಹಾಲು ಸಕ್ಕರೆಯಂತಿದ್ದ ನಿಮ್ಮ ಸಂಸಾರವನ್ನೇ ಚಿತ್ರ ವಿಚಿತ್ರ ಮಾಡಿ ಕೊನೆಗೆ ದಂತದ ಗೊಂಬೆ ಅಂತಿರುವ ನಿನ್ನ ಅತ್ತಿಗೆ ನೇತ್ರಾವತಿಯನ್ನು ನಾ ಹಪ್ಪಿ ಮುತ್ತಾಡಿ ನನ್ನ ಸೇಡಿನ ಕ್ರಾಂತಿಯನ್ನು ನಾನು ಹೊಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಾಗೇಗೌಡನೇ ಅಲ್ಲ. ರಾತ್ರಿ ರಾತ್ರಿ ಯಾಕ್ರಿ ಸಾಬ್ರ ಕರೆದ್ರೇನ್ರಿ? ಏನಂದಲೇ ಮಗನ? ಏನಂದಿಲ್ರಿ ಸಾವ್ಕಾರ ಅಂದಿನ್ರಿ ಸಾಬ್ರ. ಇರಲಿ ಬಿಡು ಹಡ್ರಾತ್ರಿ, ಬಹುದಿನದ ನನ್ನ ಆಸೆಯಂತೆ ಈ ಸಲ ಬರುವ ಚುನಾವಣೆಯಲ್ಲಿ ನಾನು ಗೆದ್ದು ಶಾಸಕನಾಗಿ ಈ ನಾಡಿಗೆ ನಾನೇ ನಾಯಕನಾಗಬೇಕಾದರೆ ಆ ಚಕ್ರವರ್ತಿ ಸಹ ನಾವು ತೆಗೆದುಕೊಳ್ಳಲೇಬೇಕು. ಗೌಡ್ರ ನೀವು ಅಂದ್ರಿ ಏನ್ರಿ? ನಿಮ್ಮ ಪವರ್ ಅಂದ್ರಿ ಏನ್ರಿ? ನೀವು ಒಂದು ಮಾತು ಅಂದ್ರೆ ಸಾಕ್ರಿ. ಈಗ ಸಾಬ್ರ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಬ್ರು ಉಣ್ಕುಂಟಿಗೆ ಬಂದ ನಿಮಗೆ ಸಹಾಯ ಮಾಡಿ ಹೋಗ್ತಾರ ಅಂತದ್ರಾಗ ಹೋಗಿ ಹೋಗಿ ಆ ಚಕ್ರವರ್ತಿ ಸಹಾಯ ಕೇಳ್ತಾರಂದ್ರ ಅದು ನನಗೆ ಯಾಕೋ ಸರಿ ಕಾಣ ಬಿಡ್ಕೊಡ್ರಿ. ರಾಜಕೀಯ ಪಟ್ಟ ಸಿಗಬೇಕಾದರೆ ಒತ್ತು ಬಂದಾಗ ಕತ್ತೆ ಕಾಲು ಸಹ ಹಿಡಿಯಬೇಕಾಗುತ್ತದೆ. ಹಾಗೆ ಊರು ಬಿಟ್ಟವನೇ ದೊಡ್ಡವನಂತ ಮಾಡಿ ಹಂಗಂದ್ರ ಚಕ್ರವರ್ತಿಗೆ ಫೋನ್ ಹಚ್ಚಿ ಕಳ್ಸಿಬಿಡ್ತಾಳ್ರಿ ಗೌಡ್ರ ನಾವು. ನೀನು ಫೋನ್ ಹಚ್ಚೋದು ಬೇಡ ಹಡ್ರಾತ್ರಿ, ನಾನು ನಿನ್ನ ತಾನೇ ಫೋನ್ ಹಚ್ಚಿ ತಿಳಿಸಿದ್ದೇನೆ. ಇಷ್ಟರಲ್ಲಿಯೇ ಬಂದರು ಬರಬಹುದು ಆ ಚಕ್ರವರ್ತಿ. ಗೌಡ್ರ ನೀವು ಅಂದಂಗ ನೆನದವ್ರ ಮನದಾಗ ಚಕ್ರವರ್ತಿ ಬಂದ್ಬಿಟ್ಟು ಮಾಡಿ ಗೌಡ್ರ.
ಚಕ್ರವರ್ತಿ ಚಕ್ರವರ್ತಿ ದೊಡ್ಡ ಕತ್ತು ಎತ್ತಿ ದೊಡ್ಡ ಕೆಕ್ಕೆ ಬಿಸಿ ಎತ್ತು ಎತ್ತು ಹಾಕಿ ಬಂದ ಚಕ್ರವರ್ತಿ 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 ಕೋಟಿ ಗೊಬ್ಬ ಗೆಲ್ಲೋನು ಕೋಟಿ ಗೊಬ್ಬ ಈ ಜಿಂದಗಿ ಗೈ ಮುಗನು ಆಡೋಣ ಬಾ ಹುಲಿ ಹುಲಿ ಹೇ ಹುಲಿ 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 ಹೇ ಹುಲಿ ನಮಸ್ಕಾರ ರೀ ನಾಡಹಳ್ಳಿಯ ನಾಗೇಗೌಡ್ರಿ. ನಮಸ್ಕಾರ ಬಾ ಚಕ್ರವರ್ತಿ ಕುಳಿತು ನಿಮ್ಮ ಜೊತೆ ಹರಟೆ ಹೊಡೆಯಲು ಬಂದಿಲ್ಲ ಗೌಡ್ರೆ. ನನ್ನನ್ನು ಕರೆಸಿದ ಕಾರಣ ನೋಡು ಚಕ್ರವರ್ತಿ, ಈ ಸಲ ಬರುವ ಚುನಾವಣೆಯಲ್ಲಿ ನೀನು ನನಗೆ ಸಾಥ್ ಕೊಟ್ಟು ನನ್ನನ್ನು ಗೆಲ್ಲಿಸಬೇಕು. ನೋಡ್ರಿ, ನಿಮಗೆ ಸಾಥ್ ಕೊಟ್ಟು ಬೆಂಬಲಿಸಿ ನಿಮ್ಮನ್ನು ಗೆಲ್ಲಿಸಿದರೆ ಈ ಚಕ್ರವರ್ತಿಯ ಸಿಗುವ ಲಾಭ ನಾನು ಗೆದ್ದು ಶಾಸಕನಾದ ಮೇಲೆ ನನಗೆ ಬರುವ ತಿಂಗಳ ಆದಾಯದಲ್ಲಿ ನಿನಗೂ 50 ನನಗೂ 50. ಓಕೆನಾ? ಓಕೆ ಗೌಡ್ರಿ, ಓಕೆ. ಗೌಡ್ರ ಮ್ಯಾಲಿದು ಗರುಡಪ್ಪ, ಕೆಳಗಿಂದ ಹರಿದಾಡದ ಆವಪ್ಪ. ಗರುಡ ಸರ್ಪದಂತೆ ನೀವಿಬ್ಬರು ಒಂದ್ರ ಅಂದ್ರ ನಮ್ಮ ಲಿಂಗಸೂರು MLA ನೀವ, ನಿಮ್ಮ ನಾನು ನೋಡ್ರಿ ಗೌಡ್ರ. ಅಣ್ಣ, ನೀನ್ ಹೇಳೋದ್ಕಿಂತ ಮುಂಚೆನೆ ನಾನು ಕಾಫಿ ತೆಗೆದುಕೊಂಡು ಬಂದಿದ್ದೀನಿ, ತಗೋಣ. ಅವರ ಮತ್ತೆ ನನಗ್ರಿ ಮತ್ತೆ ಚಾ ನಿನಗೆ ಒಳಗಡೆ ಇದೆ, ಬಾ, ಹೊಟ್ಟೆ ತುಂಬಾ ಕುಡಿಯುವಂತ. ಇಂದು ನಿನ್ನ BSc ಫೈನಲ್ ಪರೀಕ್ಷೆ ರಿಸಲ್ಟ್ ಏನಾಯ್ತಮ್ಮ? ಅಣ್ಣ, ಪ್ರತಿ ಸಲದಂತೆ ಈ ವರ್ಷ ಕೂಡ ನಾನು ಫಸ್ಟ್ ಕ್ಲಾಸಿನಲ್ಲಿ ಪಾಸ್ ಆಗಿದ್ದೇನೆ. ನಮ್ಮ ಅವರ ನಮ್ಮ ಹಳೆ ಮನೆ ಪಡ್ಸಲಾಗ ಅದು ಪಡಸಾಲೆ ಅಲ್ಲಲೇ, ಅದು ಫಸ್ಟ್ ಕ್ಲಾಸ್ ಅಂತ ಬಗಳು. ನಮ್ಮ ಅವರ ನಮ್ಮ ಹಳೆ ಮನ್ಯಾಗ ನಡ್ಬರ್ಕ ಪಾಠಶಾಲೆ ಪಾಸರ ಪಾಠಶಾಲೆಗ
ಆಯ್ತಣ್ಣ ಹೋಗ್ ಬರ್ತೀನಿ. ನಿನಗೇನು ಗೊತ್ತು ಈ ಚಕ್ರವರ್ತಿಯ ಕುಟಿಲ ಕಾರಸ್ಥಾನದ ಕೈ ಚಳಕ ನಿನ್ನ ಸ್ನೇಹಿತನಾಗಿ ನಿನಗೆ ಸಾಥು ಕೊಟ್ಟು ನಿನಗೆ ಕೆಟ್ಟವನಾಗಿ ನಿನ್ನ ಕಣ್ಣೆದುರಿಗೆ ನಿನ್ನ ತಂಗಿಯ ಸೀರೆ ಬಿಚ್ಚಿ ಅವಳ ದೇಹದ ಒಂದೊಂದು ಅಂಗಾಂಗಗಳೇ ಮೊತ್ತಿಟ್ಟು ನನ್ನ ಆಸೆ ಆಕಾಂಕ್ಷೆ ಈಡೇರಿಸಿಕೊಂಡು ನಿಮ್ಮಂತ ದುಷ್ಟರ ಸಂಹಾರಕ್ಕಾಗಿ ನಾನೇ ಅನ್ನ ಹಾಕಿ ಬೆಳೆಸಿರುವನಲ್ಲ. ಗಂಡುಗಳೇ ಸಾಂಗ್ಲಿ ಹುಲಿ ರಾಯಣ್ಣನಿಂದ ನಿನ್ನ ರುಂಡ ಚೆಂಡಾಡಿಸಿ ನನ್ನ ಸರ್ವ ಆಸ್ತಿಗೆ ನಾನು ಯಜಮಾನಾಗದಿದ್ದರೆ ನನ್ನ ಹೆಸರು ಚಲ ತೊಟ್ಟ ಚಕ್ರವರ್ತಿನೇ ಅಲ್ಲ. ಯಾಕೆ ಚಕ್ರವರ್ತಿ ಏನು ಯೋಚನೆ ಮಾಡುತ್ತಿರುವೆ? ಎಂಡದ ಜೊತೆ ಇನ್ನೇನರಿದೆ ಅಂತ ವಿಚಾರಿಸಿದೆ ಅಷ್ಟೇ. ನೋಡ್ಪ ತಮ್ಮ ಚಕ್ರವರ್ತಿ, ಮೊದಲು ನಿಮ್ಗೆ ನಮ್ಮ ಭೂಪುರ ತಂಡದ್ದು ಬಡ್ಡಿ ಸರ ಕೊಡಿಸ್ತೀವಿ, ಆಮೇಲೆ 2 ಗುಂಟೆ ಕಾಸಿಂದು ಕೋಳಿನೂ ಕೊಡಿಸ್ತೀವ್ರಿ, ಅದನ್ನು ಮೆಕ್ಕಿ ನಿನಗೊಂದು ಚಲೋದೊಂದು ಹುಡುಗಿನೂ ಕೊಡಿಸ್ತೀನಿ ರೀ. 3ಕ್ಕ ನಾ ಎಲ್ಲ ವ್ಯವಸ್ಥೆ ಮಾಡೀನಿ. ಬರ್ರಿಗ ಬರ್ರಿ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಕಾಯಂ ಜಾಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ. ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ. ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು. ದುನಿಯ ನಮ್ಮದೆ ಬಾ ಮಗ ದಿನವೋ. ಮತ್ತಲ್ಲಿ ಮತ್ತಲ್ಲಿ
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ. ಪ್ರಳಯವಾಗಲಿ ಕ್ಷಣದಲ್ಲಿ, ಪ್ರಳಯವಾಗಲಿ ಕ್ಷಣದಲ್ಲಿ, ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ, ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮೊನ್ನೆ ನಡೆದ ರೈತ ಸಮಾವೇಶವನ್ನು ಹದಗೆಡಿಸಿ ಆ ಸಮಾವೇಶದಲ್ಲಿ ಆ ಶಿವರಾಯನನ್ನ ಹೊಡೆದ ಘಟನೆ ಬಗ್ಗೆ ಏನೇನೋ ಬಹಳ ಸೊಕ್ಕಿನಿಂದ ಮಾತನಾಡಿದನಂತೆಲ್ಲ ಬಡಬೇಕಾರಿ ಶಿವರಾಯ. ಗೌಡ್ರ, ಆ ಶಿವರಾಯ್ ಏನ್ ಮಾತಾಡಿಲ್ರಿ? ಆ ಶಿವರಾಯ್ ತಮ್ಮ ಕನಕದಲ್ಲ ಅವ ಬಾಳ್ ಮಾತಾಡ್ ನೋಡ್ರು. ಏನೆಂದು ಹೊಗಳಿದನಲೇ ಕನಕ? ಗೌಡ್ರ, ನಿಮ್ಮ ಶಿರನ ಕಡ್ದು ನಿಮ್ಮನ್ನ ಎಣದ ಮೇಲೆ ಅದ್ದಕ್ಕಾಗಿ ಹಾರಾಡಂಗ್ ಮಾಡ್ತಂತ ಅಷ್ಟಲ್ಲೋ ಮರಯ, ಅದ್ರ ಮೇಲೆ ಕತ್ತಿ ಬಿತ್ತು ಒಳ್ಳಾಡಂಗ್ ಮಾಡ್ತಾನವ. ಸುತ್ತು 25 ಹಳ್ಳಿಗಳಿಗೆ ಶ್ರೀಮಂತ ಸಿಂಹ ಎನಿಸಿಕೊಂಡಿರುವ ಈ ನಾಗೇಗೌಡನಿಗೆ ಗಂಡು ತಿರುವಿ ಪುಣ್ಣನಂತೆ ಮಾತನಾಡಿದನೇ ಬಡ ಭಿಕಾರಿ. ಅವ್ರ ಜಾಗದಾಗ ನೀವು ಸರಬ್ ಜಾಗ ಕಟ್ಸಂತ ಅಂದಿರಲ್ರಿ, ಅವ್ರ ಜಾಗದಾಗ ಕುಲ ದೇವ್ರ ಭಂಡಾರದ ಗುಡಿ ಕಟ್ಸಿ ಆ ಗುಡಿ ಗೊಬ್ಬರ ಮೇಲೆ ಭಂಡಾರದ ಬಾವುಟ ಆಟ ಆಡಿಸ್ತಾನಂತ ಹೇಳಿ ಮಾತಾಡನ್ರಿ. ಈ ನಾಗೇಗೌಡನನ್ನು ಎದುರು ಹಾಕಿಕೊಂಡು ತಮ್ಮ ಕುಲದೇವರ ಗುಡಿ ಕಟ್ಟಿಸಿ ಭಂಡಾರದ ಬಾವುಟ ಆಡಿಸ್ತಾರೆ. ಸಟ್ಟು ಹೊಡೆದು ಮಾತನಾಡಿದನೇ ಸಕ್ಕಿನ ಕೊನೆ. ಸೊಕ್ಕಿನ ಕುನ್ನಿ ಹಲ್ಲಲೇ ನಾಗೇಗೌಡ, ನಿನ್ನಂತ ಕೆಟ್ಟ ಶ್ರೀಮಂತರ ಸುಳಿ ನೋಡಿ ಸೀಳುವ ಕೆಚ್ಚದೆಯ ಗಂಡುಗಲಿ ಪೊಂದ ಕನಕ. ಬರೇ ಕನಕ ಅಷ್ಟೇ ಅಲ್ಲಲೇ ಗೌಡ,
ನಿನ್ನಂತ ಕೊಬ್ಬಿ ನಿಂತ ಕರೆ ಚಿರಚಗಳ ಶಿಖರದ ಮೇಲೆ ಕುಳಿತು ರೈತನ ರಕ್ತ ಕಣ್ಣೀರಾಗಬೇಕಾದ ನನ್ನ ಆಜ ಗೋಪುರಗಳನ್ನು ನುಚ್ಚು ನೂರು ಮಾಡಿದ ನಿನ್ನಂತ ಗೋಮುಖ ಯಾಗಗಳ ಸಿರ ಕತ್ತರಿಸಿ ಕನಕ ದೇಹ ಗಟ್ಟಿಯಾಗಿದೆ, ತೋಳಿನಲ್ಲಿ ಶಕ್ತಿ ಇದೆ ಎಂದು ಬಂಡಿ ಹನ್ನ ತಿಂದ ಬಕಾಸುರನಂತೆ ಸಿಂಹದ ಮರಿ ಸಿಡಿಲು ಮರಿ ನಾನೆಂದು ನೀ ಹಾರಾಡಿದರೆ ಇದೇ ನನ್ನ ಬಂದೂಕಿನಿಂದ ನಿನ್ನ ಹೆದೆಗುಂಡಿಗೆ ಸೀಳಿ ನಿನ್ನ ಬಿಸಿ ರಕ್ತ ಕುಡಿಯಬೇಕಾಗುತ್ತದೆ. ಬಲ ಎಚ್ಚರ ಮಗನೇ. ನಿನ್ನಂತವರು ಸಾವಿರಾರು ಗಂಡುಗಲಿ ಪುಂಡರು ಈ ಚಕ್ರವರ್ತಿಯ ಚಕ್ರಕೋಟಿ ಪುನರ್ಜನ್ಮದ ಪುಂಡರು ಮಣ್ಣು ಮುಚ್ಚಿ ಹೋಗಿದ್ದಾರೆ ಈ ಚಕ್ರವರ್ತಿಯ ಕೈಯಲ್ಲಿ. ನೀನು ಯಾವಾಗಿರದ ತಪ್ಪಲೇ ಈ ಚಕ್ರವರ್ತಿಗೆ ಪೊಂಡ ಕನಕ ಈ ಕನಕ ಒಂದು ಸತ ಮಾಳಿಂಗ ರಾಯನಿಗೆ ನಮಸ್ಕರಿಸಿ ಹಣಿಗೆ ಭಂಡಾರದ ಬಟ್ಟನ್ನಿಟ್ಟುಕೊಂಡು ಎಗಲಿಗೆ ಕಂಬಳ ಹಾಕಿಕೊಂಡು ಕೈಯಲ್ಲಿ ಬಾಟ್ಲಿ ಹಿಡಿದು ಬರಬೇಕರ ಸಾಕ. ನಿಮ್ಮಂತ ಕಟಕ ಶ್ರೀಮಂತರ ರಕ್ತದ ಒಕ್ಕಳ ಆಡುತ್ತಿರ್ತಾನೆ ಈ ಗಂಡಗಲಿ ಪೊಂಡ ಕನಕ. ಬೆಳಗಾದರೆ ರಕ್ತದಿಂದಲೇ ಸ್ನಾನ ಮಾಡಿ ರಕ್ತವನ್ನೇ ಹಾಲಿನಂತೆ ಗಡಗಡನೆ ಕುಡಿದು ಬದುಕುತ್ತಿರುವ ಈ ನಾಗೇಗೌಡನ ರಕ್ತದ ಹೊಕ್ಕಳೆ ಹರ್ತನೆಂದು ನೀ ಬಂದರೆ ಕ್ಷಣದಲ್ಲಿ ನಿನ್ನ ಹೆಣ ಬೀಳುವುದು ಈ ನಾಗೇಗೌಡನ ಕೈಯಲ್ಲೇ. ಈ ಕೆಚ್ಚೆದೆಯ ಕನಕನು ಹೆಣ ಬಿದ್ದರ ಚಿಂತೆ ಇಲ್ಲ ಗೌಡ. ಮತ್ತೆ ಪುನರ್ಜನ್ಮ ಪಡೆದು ಭೂಮಿಗೆ ಬಂದ ಭಗವಂತ ಭಕ್ತ ಕನಕದಾಸನಾಗಿ ನಿಮ್ಮಂತ ಧನಿಕರ ದರ್ಪವನ ಅಡಗಿಸ ಈ ನಿನ್ನ ಕೊಪ್ಪಿದ ದೇಹವನ್ನು ಹೆಬ್ಬಾಗ ಮಾಡಿ ನಿನ್ನ ರಕ್ತ ಕುಡಿಯಲು ಬಿಡುವುದಿಲ್ಲ ಪುನರ್ಜನ್ಮದ ಈ ಕನಕದಾಸ. ಪುನರ್ಜನ್ಮ ಹೊರಟು ಹೋಗಲು ಬಂದಿಲ್ಲಲೇ ಚಕ್ರವರ್ತಿ. ಮೊನ್ನೆ ನಡೆದ ರೈತರ ಸಮಾವೇಶದಲ್ಲಿ ನಮ್ಮಣ್ಣ ಶಿವರಾಯನ ಮೇಲೆ ಕೈ ಮಾಡಿದ ಈ ನಾಗೇಗೌಡನ ಕೈ ಕಡಿದು ಇವನ ಮೈ ಚಲ್ಮ ಸುರಿದು ನಮ್ಮಣ್ಣ ಶಿವರಾಯ ಮೆಡುವ ಮೆಟ್ಟನ್ನು ಮಾಡಿಸಿದಾಗಲೇ ಈ ಕನಕನ ಮನಸ್ಸಿಗೆ ನೆಮ್ಮದ ಕನಕ ಈ ನಾಗೇಗೌಡನ ಚರ್ಮ ಸುಲಿದು ಆದರಕ್ಕೆ ಹುಟ್ಟಿದ ನಿನ್ನಣ್ಣ ಶಿವರಾಯನಿಗೆ ಪಾದರಕ್ಷೆ ಮಾಡಿಸ್ತೇನೆಂದು ದಿಟ್ಟವಾಗಿ ನುಡಿದ ಯಾಲುಚ್ಚ ನನ್ನ ಮಗನೇ. 18 ಜನರ ರಕ್ತಕ್ಕೆ ಹುಟ್ಟಿದ ಒಬ್ಬ ನನ್ನ ಮಗನ ಗೌಡ ಏನಂದಲೇ
ದೇವರಂತಿದ್ದ ನನ್ನ ಅಣ್ಣನಿಗೆ ಆದರದ ಮಗನೆಂದ ಆದರದ ಕೊಂಡೆ ನಾನೀಗ ನಿನ್ನ ಮರ್ಯಾದಿಂದ ತೆಳಗಿಳಿಸುವ ನಿನ್ನ ಎತ್ತಿದ ನಿನ್ನ ಕೊಡ್ಲಿಯನ್ನು ಇಲ್ಲದಿದ್ದರೆ ನನ್ನ ಬೀಸಲಿನ ಗುಂಡಿಗೆ ಸಿಡಿದು ಕೊಡಬೇಕಾಗುತ್ತದೆ. ಬಲೆಯತ್ತರ ಮಗನೇ ನೀನು ನನ್ನ ಬಿಸಿ ರಕ್ತ ಕುಡಿಯುವುದಕ್ಕಿಂತ ಪೂರ್ವದಲ್ಲಿ ದುರ್ಗಮ್ಮನಾರಿಗೆ ಬಾಳದಂತ ನಿನ್ನನ್ನು ಓಡಾಡಿಸಿ ಕರೆದ ಹಿಂದೆ ನಿನ್ನ ಆಸೆ ರಕ್ತದಿಂದ ಈ ಪುರ್ರಮ್ಮನ ಪಟ್ಟು ಕಳೆದುಕೊಳ್ಳಬೇಕಾಗುತ್ತದಲೇ. ಯಾಕಪ್ಪ ತಮ್ಮ ಕನಕ ಮಾತಿಗೊಮ್ಮೆ ಆ ಕುರ್ಬರ ಬಲಗೈ ಬಂಟನದ ಕೊಡ್ಲಿ ಅತ್ತೆ ಅದನ್ನೆಲ್ಲ ಸುತ್ತ ಮಾಡಕ್ ನಾ ಅದನ್ನ ಯಾಕೆ ತಲೆ ಕೆಡಿಸಿಂದ ಕೊಡ್ತಮ್ಮ. ನೀನು ಭಾಗವಹಿಸಿದರೆ ನಿನ್ನ ರುಂಡ ಮುಖದಿಂದ ಬೇರ್ಪಡಿಸಬೇಕಾಗುತ್ತದೆ. ಬಲ ಜಾಗ್ರತೆ. ಏ ಕನಕ, ಜೋಡು ಹುಲಿಗಳಾಗಿ ನಾಡೆನ್ನೇ ಆಳಬೇಕೆಂದಿರುವ ಈ ಚಕ್ರವರ್ತಿ ನಾಗೇಗಳು ಎದುರಾಕಿಕೊಂಡು ನಗದಿ ಬಿದ್ದು ಸಾಯಬಡಲೇ ಬಂಡು. ಮಾಡಿದ ನಿಮ್ಮಂತ ಬಂಡ ಇದು ಏನು ದ್ವಾಪಾರ ವೇಗವಲ್ಲ. ಇದು ಕಲಿಯುಗ. ತಲೆ ಹಿಡಿಯುವರ ಕಲಿಯುಗ, ತಲೆ ಒಡೆಯವರ ಕಲಿಯುಗ. ನಿಮ್ಮಂತ ಕಟಕರ ರೊಂಡ ಕತ್ತರಿಸುವ ಕ್ರಾಂತಿಯುಗ. ನಾನು ಸತ್ತು ಹೋಗದಕ್ಕಿಂತ ಪೂರ್ವದಲ್ಲಿ ನಾ ತಲೆ ಕೆಟ್ಟ ಹುಲಿಯಾಗಿ ನಿನ್ನ ತಲೆ ಕಡಿಯುವುದ ಈ ಕನಕನ ಆಟ. ನೋಡು ಗೌಡ, ನಿನಗೆ ಕೊನೆಯದಾಗಿ ಹೇಳುತ್ತೇನೆ, ನಮ್ಮ ಅಣ್ಣ ಶಿವರಾಯನ ಮೇಲೆ ಕೈ ಮಾಡಿದ್ದು ತಪ್ಪಾಯ್ತಂದು ಅವನ ಕಾಲಿಗೆ ಬಿದ್ದ ಸಮಯ ಕೇಳಿದರೆ ಇದನ್ನ ಇಲ್ಲಿಗೆ ಬಿಡ್ತೇನೆ. ಹೆರದಿದ್ದರ ಗಾಢವಾದ ಏನಿಲ್ಲ ದಯವನ್ನು ಉರುಳಿಸಿ ನಿನ್ನನ್ನು ರಕ್ತದ ಮುಳಿವಿನಲ್ಲಿ ಮುಳುಗಿಸಿ ಬಿಟ್ಟೆನ ಬಲ ಎಚ್ಚರ. ಸಾವಿರಾರು ಹಳ್ಳಿಗಳಿಗೆ ಈ ಶ್ರೀಮಂತ ಸಿಂಹ ನನ್ನ ಕಾಲು ಹಿಡಿದು ಕ್ಷಮೆ ಕೇಳುವುದೇ. ಸಾಧ್ಯವಾಗಿದ್ದನ್ನೇ ಸಾಧಿಸಬೇಕೆಂದು ಸರ್ದಾರನಾಗಿ ಹುಟ್ಟಿ ಬಂದಿದ್ದೇನೆ ಈ ಕನ್ನಡ ಮಣ್ಣಿನಲ್ಲ. ಲೇ ಗೌಡ, ಧರ್ಮರಾಯನಂತಿದ್ದ ನನ್ನ ಅಣ್ಣನ ಹೊಡೆದ ಮಾತ್ರಕ್ಕೆ ನೀನೇನು ದೊಡ್ಡ ಪುಂಡ ಪುಡಾರಿ ಎಂದು ತಿಳಿಯಬೇಡಲೇ ಎಡೆ. ನೀನೊಬ್ಬ ಸಂಡ ನನ್ನ ಮಗನೇ. ಅವಳಿಗೆ ಒಂದೇ ಒಂದು ರಾತ್ರಿ ನಾನು ಮೆಚ್ಚನಾಗಿ ಆವಾಗ ಹೋಗಿ ಕೇಳುವ ನಾನಿಲ್ಲದ ಸಮಯ ಸಾಧಿಸಿ ನೀ ನನ್ನ ಹತ್ತಿನ ಹೊತ್ತುಕೊಂಡು ಬಂದಿದ್ದ ನಿಜವಾದರೆ
ನೀನು ಹೊತ್ತಾಳ ವಿತ್ತಾಳ ಪಾತಾಳದಲ್ಲಿ ಅಡಗಿ ಕುಂತರು. ಏ ನಿನ್ನ ರೊಂಡ ಕಡಿದು ನಮ್ಮ ರಾಗಿಸಿ ಬಾಗಿಲಿಗೆ ಕಟ್ಟೆ. ಆ ರೊಂಡಕ್ಕೆ ನಮ್ಮ ಅತ್ತಿಗೆ ಮತ್ತು ಆರಕ್ಕೆ ಅಕ್ಕಡ ಹಾಕೆ ನಿಮ್ಮಂತ ಗೌಡರ ದರ್ಪವನ್ನ ಅಡಗಿಸದಿದ್ದರೆ ನಾನೇಕೆ ಹುಟ್ಟಬೇಕು ಈ ಕನ್ನಡ ನಾಡಿನಲ್ಲಿ ಜಲಿಸಿದ ಹಂಪಿ ಒಳೆ ಹಮ್ಮೇರನಾಗೆ. ಲೇ ಗೌಡ, ನಿನಗೆ ಕೊನೆಯದಾಗಿ ಹೇಳುತ್ತೇನೆ, ಇನ್ನು ಒಂದು ಸರ್ತಿಯೇನಾದರೂ ನನ್ನ ಅತ್ತಿಗೆ ತಂಟಕ್ಕೆ ನೀನು ಬಂದಿದ್ದೆ ನಿಜವಾದರೆ ಗುಲಾಬಿ ಹೂವದಂತ ಅರಳ ನಿಂತಿರುವಳಲ್ಲ ನಿನ್ನ ತಂಗಿ ನಾಗರತ್ನ, ಅವಳನ್ನು ನಿನ್ನ ಕಣ್ಣೆದುರಿಗಿನ ಎಳೆದುಕೊಂಡು ಬಂದು ಅವಳ ಕೆನ್ನಿಗೆ ಮುದ್ದು ಕೊಡಬೇಕಾಗುತ್ತದಲೇ ಬಾಲೋ ಯಾತ್ಸರ. ಬರ್ತೇನೆ ಗೌಡ, ನೆನಪಿರಲೇ. ವೀರಭದ್ರ ವೀರಭದ್ರ ಗಡ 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 ಗುಡು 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 ಗುಡು. ಗೌಡ್ರ ಅವ್ರ ಅತಿಗೆ ಸುದ್ದಿ ಅವನ ಮುಂದೆ ತೆಗಿಬಾರ್ದಿತ್ರಿ. ತೆಗೆದು ನೀವು ಭಾಳ ತಪ್ಪು ಮಾಡ್ಬಿಟ್ರಿ ಗೌಡ್ರ ನೀವು. ಮುಂದೆ ಎಲೆಕ್ಷನ್ ಬಂದಿರೋದ್ರಿಂದ ಸಕ್ಕಿನ ಮುನ್ನಿ ಕನಕನನ್ನ ಸುಮ್ಮನೆ ಬಿಟ್ಟು ಇದ್ದರೆ ಅವನ ಚೆಂಡು ಕರೆದು ಇದೇ ನನ್ನ ಹಣಮನಿಗೆ ನೇತು ಹಾಕಿ ಬಿಡುತ್ತಿದ್ದೆ. ಗೌಡ್ರೆ, ಇದೇನು ನಿಮ್ಮ ಹೇಳಿತನ? ನೀ ಹೂ ಅಂದ್ರೆ ಸಾಕು, ಒಂದ ಹೇಟಿಗೆ ಕತ್ತನ್ನು ಕತ್ತರಿಸಿ ಬಿಡ್ತಿದ್ದೆ ಆ ಬಡಬಿಕಾರಿ ಕನಕನ ಕತ್ತನ್ನು. ನೋಡಪ್ಪ ತಮ್ಮ ಚಕ್ರವರ್ತಿ, ಈಗ ನಾವು ಸುಮ್ಮನಿರೋದು ಒಳ್ಳೇದಪ್ಪ. ಯಾಕಂದ್ರ ನಮ್ಮವ್ರ ರುಂಡನ ನಮ್ಮ ರಾಸಮಾಮ ಕೋಳಿ ಚಂಡಿ ಹಂಗೆ ಕಡಿತ ನಂಗೆ ಕಡ್ದ ಅವರ ರಕ್ತದ ಓಕಳಿನ ಆಡಕ್ಕೆ ಸಹಿಸೋದಿಲ್ಲವ. ಅವನ ಕತಿನ ಯಾಕೆ ಮುಗಿಸ್ಬೇಕಂತ ನಿಮ್ಗೆಲ್ಲ ತಿಳಿಸಿ ಹೇಳ್ತಾನೆ. ಬರ್ರಿ ಹೋಗೋಣ ಬರ್ರಿ ನಾವು.
ಚಿಂಗೆ ಕಿಂಗ್ ಎಂದರೆ ವಿರಾಟ್ ಕೊಹ್ಲಿ. ಕರ್ನಾಟಕ ಕ್ರಿಕೆಟ್ ಕ ಕಿಂಗ್ ಎಂದರೆ ವಿರಾಟ್ ಕೊಹ್ಲಿ. ಬ್ರಿಟಿಷ್ ಸಾಮ್ರಾಟಕ್ಕೆ ಕಿಂಗ್ ಎಂದರೆ ಕ್ರಾಂತಿ ಹುಲಿ ಸಂಗೊಳ್ಳಿ ರಾಯಣ್ಣ. ಭಾರತದ ಕಿಂಗ್ ಎಂದರೆ ನರೇಂದ್ರ ಮೋದಿ. ಈ ಕರ್ನಾಟಕದ ಕಿಂಗ್ ಎಂದರೆ ಮೈ ಬಾಯ್ಸ್ ಲೀಡರ್ ಸಿದ್ದರಾಮಯ್ಯ. ಈ ಬೆಂಗಳೂರು ಸುತ್ತಮುತ್ತಲಿರುವ 16 ಹಳ್ಳಿಗಳಿಗೆ ನಾನೇ ಕಿಂಗು. ನಾನೇ ಈ ಕರ್ನಾಟಕದಲ್ಲಿ ಗಂಡುಗಲೆ 100 ವರ್ಲ್ಡ್. ಅಷ್ಟೇ ಅಲ್ಲ, ಈ ಕಲಿಕಾಲವನ್ನೇ ನನ್ನ ಕಾಲಡಿಯಲ್ಲಿ ಮೆಟ್ಟಿ ನಿಂತು ನನಗೆ ಎದುರಾದ ನರ ಕುರಿಗಳನ್ನು ನರಕೆಗೆ ಕಳಿಸಲು ಇಂಡು ಹುಲಿಗಳ ಗಂಡನಾಗಿದ್ದಲೇ ಈ ರಾಯಣ್ಣ. ನಾನು ಚಿಕ್ಕವನಿರುವಾಗಲೇ ನನ್ನ ಮನೆಗೆ ಬೆಂಕಿ ಹಚ್ಚಿ ನನ್ನ ತಂದೆ ತಾಯಿಗಳ ಕೊಂದ ಕೊಪ್ಪಿದ ಕೋಣಗಳಿಸಿ ನೆತ್ತರ ಕುಡಿಯಬೇಕೆಂದು ಛಲ ತೊಟ್ಟು ನಿಂತಿದ್ದನೇ ಹಠ ತೊಟ್ಟು ಹುಲಿಯಾದ ಈ ರಾಯಣ್ಣ. ದಿಲ್ ದಿಹಾ ತೋ ಧರ್ಮರಾಯ, ದಿಲ್ ನಹಿ ತೋ ಯಮ ಧರ್ಮರಾಯ. ಈ ರಾಯಣ್ಣ ಬಡವರ ಪಾಲಿಗೆ ಭಗವಂತ, ಶ್ರೀಮಂತರ ಪಾಲಿಗೆ